इनके परिवार से जमीन नहीं मिलती तो मंदिर वहां नहीं बन सकता था। ಈ ವಿಶ್ವದ ಅತಿ ದೊಡ್ಡ ರಾಮ ಮಂದಿರ ನಿರ್ಮಾಣವಾಗುತ್ತಿರುವುದು ಬಿಹಾರ ರಾಜ್ಯದಲ್ಲಿ. ಬಿಹಾರದ ಚಂಪಾರಣ್ ಜಿಲ್ಲೆಯ ಜಿಲ್ಲಾ ಕೇಂದ್ರ ಮೋತಿಹಾರಿಯಿಂದ 40 ಕಿಲೋಮೀಟರ್ ದೂರ ಬಹುವಾರ ಮತ್ತು ಕಟುವಾಲಿಯ ಎಂಬ ಎರಡು ಗ್ರಾಮಗಳ ಮಧ್ಯೆಯಾಗಿದೆ. ಇದು ಬಿಹಾರ ರಾಜ್ಯದ ರಾಜಧಾನಿ ಪಾಟ್ನಾದಿಂದ 120 ಕಿಲೋಮೀಟರ್ ದೂರದಲ್ಲಿದೆ. ಈ ಮಂದಿರವನ್ನು ಸುಮಾರು 500 ಕೋಟಿ ಖರ್ಚಿನಲ್ಲಿ ಆಚಾರ್ಯ ಕಿಶೋರ್ ಕುನಾಲ್ ಅವರ ನೇತೃತ್ವದಲ್ಲಿ ಪಾಟ್ನಾದ ಮಹಾವೀರ್ ಮಂದಿರ್ನವರು ನಿರ್ಮಿಸುತ್ತಿದ್ದಾರೆ. ಮಂದಿರ ಸುಮಾರು 120 ಎಕರೆ ಜಮೀನಿನಲ್ಲಿ ನಿರ್ಮಿಸಲಾಗುತ್ತಿದ್ದು ಅಲ್ಲಿಗೀಗ ಜಾನಕಿ ನಗರ್ ಎಂದು ಹೆಸರಿಡಲಾಗಿದೆ. ಇಲ್ಲಿಯವರೆಗೆ ಕಾಂಬೋಡಿಯಾದ ಅಂಕೋರ್ ವಾಟ್ ಮಂದಿರವೇ ಜಗತ್ತಿನ ಅತಿದೊಡ್ಡ ಮಂದಿರವೆನಿಸಿತ್ತು. ಆರಂಭದಲ್ಲಿ ಅದೇ ಮಾದರಿಯಲ್ಲಿ ಬಿಹಾರದ ಈ ಮಂದಿರವನ್ನು ಕೂಡ ಡಿಸೈನ್ ಮಾಡಲಾಗಿತ್ತು. ಅದಕ್ಕೆ ವಿರಾಟ್ ಅಂಕೋರ್ ವಾಟ್ ರಾಮ ಮಂದಿರ ಅಂತ ಹೆಸರನ್ನು ಕೊಡಲಾಗಿತ್ತು. ಆದರೆ ಕಾಂಬೋಡಿಯಾದಿಂದ ಆಕ್ಷೇಪ ಬಂದಾಗ ಡಿಸೈನ್ನಲ್ಲಿ ಬದಲಾವಣೆ ಮಾಡಿ ವಿರಾಟ್ ರಾಮಾಯಣ್ ಮಂದಿರ್ ಅಂತ ಮರುನಾಮಕರಣ ಮಾಡಬೇಕಾಯಿತು. ಈ ಮಂದಿರಕ್ಕೆ ಯಾಕಾಗಿ ಈ ಕುಗ್ರಾಮವನ್ನು ಆಯ್ಕೆ ಮಾಡಲಾಯಿತೆಂದರೆ ಭಗವಾನ್ ರಾಮ ಸೀತಾದೇವಿಯನ್ನು ಮದುವೆಯಾಗಿ ಅಯೋಧ್ಯೆಗೆ ಹೋಗುವ ದಾರಿಯಲ್ಲಿ ಒಂದು ದಿನ ಇಡೀ ರಾತ್ರಿ ಈ ಗ್ರಾಮದಲ್ಲಿ ತಂಗಿದ್ದರು ಎಂಬಂತಹ ನಂಬಿಕೆ ಜನರದ್ದಾಗಿದೆ. ಆದುದರಿಂದಲೇ ಈ ಸ್ಥಳವನ್ನು ಮಂದಿರ ನಿರ್ಮಾಣಕ್ಕೆ ಆಯ್ಕೆ ಮಾಡಲಾಗಿದೆ. ಅಯೋಧ್ಯೆಯಿಂದ ಜನಕ್ಪುರದವರೆಗೆ ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿ NH 227 ಕೆಲಸ ಪ್ರಗತಿಯಲ್ಲಿದ್ದು ಅದು ಕೂಡ ಈ ಗ್ರಾಮದಲ್ಲಿ ಆಯ್ದು ಹೋಗಲಿದೆ. ಈ ಮಂದಿರ ನಿರ್ಮಾಣ ವಿಷಯದಲ್ಲಿ ಹೇಳಲೇಬೇಕಾದ ಮತ್ತು ಇಂದಿನ ಪರಿಸ್ಥಿತಿಯಲ್ಲಿ ಕೂಡ ಅತಿ ಪ್ರಮುಖವಾದ ವಿಚಾರ ಏನಂತ ಹೇಳಿದ್ರೆ, ಸುಮಾರು 1.5 ಕೋಟಿ ಬೆಲೆ ಬಾಳುವಂತಹ ಜಮೀನನ್ನ ಈ ರಾಮ ಮಂದಿರಕ್ಕಾಗಿ ಸಂಪೂರ್ಣವಾಗಿ ದಾನ ಮಾಡಿರುವಂತಹ ಓರ್ವ ಮುಸ್ಲಿಂ ವ್ಯಕ್ತಿಯ ಬಗ್ಗೆಯಾಗಿದೆ. ಹೌದು ವೀಕ್ಷಕರೇ, ಮಂದಿರ ನಿರ್ಮಾಣ ಸಮಿತಿ ಆಯ್ಕೆ ಮಾಡಿದ ಗ್ರಾಮದ ಜಮೀನನ್ನು ಪರಿಶೀಲಿಸಿ ಜನರಿಂದ ಖರೀದಿಸಲು ಮುಂದೆ ಬಂದಾಗ ಗ್ರಾಮದ ಮುಸ್ಲಿಂ ವ್ಯಕ್ತಿಯೊಬ್ಬರು, ಹಣ ಕೊಡುವವನು ದೇವರಾಗಿದ್ದಾನೆ, ಮಂದಿರಕ್ಕೆ ಜಮೀನನ್ನು ಮಾರಲಾಗುತ್ತದೆಯೇ, ನೀವು ದಾನವಾಗಿ ಸ್ವೀಕರಿಸಿ ಅಂತ ಬರೋಬ್ಬರಿ 1.5 ಕೋಟಿಯ ಬೆಲೆ ಬಾಳುವಂತಹ ಜಮೀನನ್ನು ದಾನ ಕೊಟ್ಟೇ ಬಿಟ್ರು. ನೋಡಿ ಲಲನ್ಜಿ ಹಮಾರೆ ದೋಸ್ತ್ ಹೈ ಯೇ ಉಸ್ಮೇ ಮಂದಿರ್ ಮೇ ಜುಡೆ ಹುವೆ ಹೈ ललन जी से बातचीत हुआ, बोली कि ऐसा ऐसा है मंदिर में सब कोई जमीन लग रहा है, जमीन का काम रुक रहा है। तो हम कहा कि जब जमीन का काम हमारे जमीन की वजह से अगर रुक रहा है तो हम लोग जमीन दिया, बाकी अपने चचा लोग भी हमारे जमीन को मिनिमम रेट लेके वो जमीन दिए थे। और हमने कहा इनको पहले उससे फर्स्ट डे ही कमिटमेंट कर दिया था कि हम आपको मैंने फ्री ऑफ कॉस्ट जमीन देंगे। ಇದಾಗಿದೆ ವೀಕ್ಷಕರೇ ನಮ್ಮ ದೇಶ, ನಮ್ಮ ದೇಶದ ಸಂಸ್ಕೃತಿ ಇದು. ಯಾರದ್ದನ್ನೂ ಬಲವಂತವಾಗಿ ಪಡೆದು ಅಲ್ಲಿ ಕಟ್ಟುವುದಲ್ಲ ನಮ್ಮ ಧರ್ಮ. ಧರ್ಮ ಅಂದರೆ ಅದು ಧರ್ಮ, ಯಾವುದಕ್ಕೂ ಒಂದು ಧರ್ಮ ಬೇಕು ಅನ್ನುತ್ತಾರಲ್ಲ, ಭಾರತೀಯ ಧರ್ಮಕ್ಕೆ ಮಾದರಿಯಾಗಿದ್ದಾರೆ ಈ ಇಷ್ತಿಯಾಕ್ ಅಹಮದ್ ಖಾನ್. ಬಿಹಾರದ ಪಾಟ್ನಾದಲ್ಲಿ ವ್ಯಾಪಾರಿಯಾಗಿರುವಂತಹ ಈ ವಿಶಾಲ ಹೃದಯಿ ಇಂದು ಅಲ್ಲಿನ ಜನರ ಮನಸ್ಸನ್ನ ಗೆದ್ದು ಬಿಟ್ಟಿದ್ದಾರೆ. ಒಂದು ಮಂದಿರವೆಂದರೆ ಅಲ್ಲಿ ದೇವನಿರಬೇಕು. ಬಹುಶಃ ಪ್ರೀತಿಯಿಂದ, ಪರಸ್ಪರ ವಿಶ್ವಾಸದಿಂದ ಮತ್ತು ಕೊಡುಕೊಳ್ಳುವಿಕೆಯಿಂದ ಕಟ್ಟುವ ಇಂತಹ ಮಂದಿರಗಳಲ್ಲಿ ಅಲ್ಲದೆ ಯಾರದ್ದನ್ನೋ ಕಿತ್ತು ಯಾರ್ಯಾರದ್ದೋ ಮನೆ ಮಠ ದೋಚಿ ತಲೆಯನ್ನ ಹೊಡೆದು ನಿರ್ಮಿಸುವಂತಹ ಮಂದಿರ ಮಸೀದಿ ಚರ್ಚುಗಳಲ್ಲಿ ದೇವನಿರಲು ಸಾಧ್ಯವೇ? ಸಾಧ್ಯವಿಲ್ಲವೆನಿಸುತ್ತೆ ವೀಕ್ಷಕರೇ. ಯಾಕೆಂದರೆ ಆತ ದೇವ. ಒಂದು ಉತ್ತಮ ಗುಣವಂತನನ್ನು ಕಂಡರೆ ನಾವು ದೇವರಂಥ ಮನುಷ್ಯ ಅನ್ನುತ್ತೀವಿ. ಹಾಗಾದರೆ ಆ ದೇವನ ಬಗ್ಗೆ ಯೋಚಿಸಿ, ಅವನೆಷ್ಟು ಗುಣವಂತನಿರಬಹುದು? ಅಶಾಂತಿ ಸೃಷ್ಟಿಸುವ ಕಡೆ ಅಂಥ ದೇವರಿಗೆ ಎಲ್ಲಿದೆ ಕೆಲಸ? ಧರ್ಮದ ಹೆಸರಲ್ಲಿ ಪ್ರೀತಿ ವಿಶ್ವಾಸವನ್ನು ಹಂಚುವ ಕೆಲಸವಾಗಬೇಕಾಗಿದೆ ವೀಕ್ಷಕರೇ. ಅದೇನೇ ಇರಲಿ, ಈ ಇಷ್ತಿಯಾಕ್ ಅಹಮದ್ ಕೊಟ್ಟಂತಹ ಜಮೀನು ಕೂಡ ಸೇರಿದ ಜಾನಕಿ ನಗರದಲ್ಲಿ ನಿರ್ಮಾಣವಾಗುತ್ತಿರುವಂತಹ ಈ ಮಂದಿರದಲ್ಲಿ ವಿಶ್ವದ ಅತಿದೊಡ್ಡ ಶಿವಲಿಂಗ ಕೂಡ ಇರಲಿದೆ. ಕಪ್ಪು ಗ್ರಾನೈಟ್ ಶಿಲೆಯಿಂದ ನಿರ್ಮಿಸುವ ಶಿವಲಿಂಗದ ಕೆಲಸ ನಮ್ಮ ಹತ್ತಿರದ ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ನಡೆಯುತ್ತಾ ಇದೆ. ಒಟ್ಟು 120 ಎಕರೆ ಜಮೀನಿನಲ್ಲಿ ನಿರ್ಮಾಣವಾಗುವ ಈ ಮಂದಿರದ ಫ್ಲೋರ್ ಏರಿಯಾ ಸುಮಾರು 3.67 ಲಕ್ಷ ಸ್ಕ್ವೇರ್ ಫೀಟ್ ಇರಲಿದೆ. ಮತ್ತು ಈ ಮಂದಿರ ಕಾಂಪ್ಲೆಕ್ಸ್ನಲ್ಲಿ ಒಟ್ಟು 22 ಮಂದಿರಗಳಿರಲಿದೆ ಹಾಗೂ 12 ದೊಡ್ಡ ಶಿಖರಗಳಿರಲಿದೆ ಎನ್ನಲಾಗಿದೆ. 3 ಅಂತಸ್ತಿನ ಮಂದಿರ ಇದಾಗಿರಲಿದ್ದು June 20, 2023 ನಿರ್ಮಾಣ ಕೆಲಸ ನಡೆಯುತ್ತಿದ್ದು 2025 ಪೂರ್ಣಗೊಳ್ಳಲಿದೆ ಎಂದು ಭಾವಿಸಲಾಗಿದೆ. ರಾಮಾಯಣ ಮಂದಿರ ನಿರ್ಮಾಣ ಮೇ ಖಾನ್ ಪರಿವಾರ ಕೀ ಓರ್ ಸೆ ಶುರು ಮೇ ಹಿ ಬಹುತ್ ಸಸ್ತೆ ದಮ್ ದರ್ ಪರ್ ಜಮೀನ್ ದಿ ಗಯಿ ಥಿ, ಲೇಕಿನ್ ಯೇ ಹಮಾರೆ ಬೀಚ್ ಜೊ ಬೈಠೆ ಇಸ್ತಿಯಾಕ್ ಅಹಮದ್ ಖಾನ್ ಸಾಹಬ್ ಇನ್ಕೆ ಹಿಸ್ಸೆ ಕಿ ಜೊ ಜಮೀನ್ ಥಿ
वो उन्होंने पिछले बुधवार को मुफ्त मंदिर को दान में दे दी है। ये करीब 23 कट्ठा जमीन है और इसका दाम 2,40,00,000 रुपया है। इनके परिवार से जमीन नहीं मिलती तो मंदिर वहाँ नहीं बन सकता था। इनके परिवार ने पूरा सहयोग किया। इन्होंने तो एक ऐसी पहल की जो बहुत कम लोग कर पाते हैं। आजकल तो क्या महाभारत काल से सुई की नोक की जमीन के लिए लड़ाई होती रही है, उसमें इन्होंने इतनी बड़ी संपत्ति का दान किया है, वो भी मंदिर निर्माण के लिए। इसके लिए बधाई के पात्र हैं, पूरी तरह सराहने के पात्र, पूरी तरह मुफ्त। एक पैसा नहीं लिया, ये भी नहीं कि यहाँ जमीन के बदले कहीं और जमीन, ये सब भी नहीं, और खुशी से उत्साहपूर्वक दिया। जमीन यदि इनके परिवार और खासकर इनकी जमीन नहीं होती तो मंदिर वहाँ बन ही नहीं सकता था। बहुत बड़ा योगदान। माहौल हम लोग तो पॉलिटिशियन आदमी है नहीं, व्यापारी आदमी है, खेती उती का काम है। अब इस माहौल से हम लोगों को मतलब नहीं है। इसमें कुणाल साहब ने पहल किया है, लल महबू थे जब पहल। कुणाल साहब को हम लोग बचपन से सुन रहे हैं, नाम जान रहे हैं, तो हम लोग को कॉन्फिडेंस एक आया कि कुणाल साहब इसमें काम करेंगे। और मंदिर अगर उतना बड़ा मंदिर बनेगा तो अपना एरिया का डेवलपमेंट भी होगा, तो जब डेवलपमेंट होगा तो सबके लिए फ़ायदा होगा, हिंदू मुसलमान सबके लिए फ़ायदा होगा।